ಹೆಜ್ಜೆ ಮುಂದೆ ಇಟ್ರು ನಿನ್ ಕಾಲ್ ಮುರಿತೀನಿ ಹುಷಾರ್ ಇಷ್ಟೆಲ್ಲ ಅವಾಂತರ ಆದಾಗ ನಾನು ಇರಲಿಲ್ಲ ಅದಕ್ಕೆ ನೀನು ಬದುಕೊಂಡೆ ಇಲ್ಲ ಅಂದಿದ್ರೆ ನಿನಗೊಂದು ಗತಿ ಕಾಣಿಸ್ತಿದ್ದೆ ಇಷ್ಟೆಲ್ಲ ಅವಾಂತರ ಆದ್ಮೇಲೂ ಮತ್ತೆ ನೀನು ಈ ಮನೆಗೆ ಬಂದಿದ್ಯಾ ಅಂದ್ರೆ ನಿನಗೆ ಎಷ್ಟು ಕೊಬ್ಬಿರಬೇಡ ಯಾಕೆ ಬಂದೆ अक्का ई मने बरबार्दु अंत निनगे आर्डर माडिद मेलो ई मनेयल्लि इर्तीनि अंत निनगे अनिस्तिद्या निन्न नानु नेन्नेने कोंदाक्तिद्दे निन्न अदृष्ट चेन्नागित्तु बदुकोंडे पीडे निन्निंद मने मनेने नाश आग्तिदे नीनागे मने बिट्टु होद्यो सरि इल्लांद्रे नाने निन्न कैकाल मुरिदु आचे आग्तीनि सर मैडम दयविट्टु तप्पिरकोबेडि नानु एल्लु होगल्ल इल्ले इर्तीनि नन्न मनेयिंद होरगे हाकबेकु अंत इद्दिद्रे नम्म बास विक्रमादित्य अवरे होरगे हाक्ता इद्रु इल्ल नानु नम्म अप्पन मनेयल्लि बिट्टु बर्ता इद्रु आद्रे अवरु हागे माडिदे नन्न मनेगे वापस कर्कोंडु बंदिद्दारे अंद्रे नानु मने बिट्टु होगोदु अवरिगे इष्ट इल्ल अंत ताने धैर्य ನಿಮಗೆ ನಮಗೆ ಎದ್ರು ಮಾತಾಡ್ತ್ಯಾ ಬದುಕಬೇಕು ಅನ್ನೋ ಆಸೆ ಇದ್ರೆ ತೊಲಗೋ ಇಲ್ಲ ಅಂದ್ರೆ ಇಲ್ಲೇ ಹೂತ ಹಾಕ್ತೀನಿ ಇಲ್ಲ ನಾನು ಎಲ್ಲೂ ಹೋಗಲ್ಲ ನಮ್ಮ ಬಾಸ್ ಎಲ್ಲಿ ಇರ್ತಾರೋ ಈ ನೌಕರಾಣಿನೂ ಅಲ್ಲೇ ಇರ್ತಾಳೆ ವಿಕ್ರಮ್ ಏನು ಮಾಡಿದ್ರು ಅಕ್ಕ ಕನ್ವಿನ್ಸ್ ಆಗಲ್ಲ ಅಕ್ಕ ವಿಕ್ರಮ್ ಕೈಲೆ विक्रम इष्ट बेग ही चेंज आगे अंदर नमगे इष्ट शाक आगे कते हेगा दिन एदरूदेन बैद्रे हेगाबेड़ दैपुरी रेडी एल्लरू दैपुरी तगोळ्ळि एत्कोंडु होग्तारु एय् तिंडि तिंडि अंत जीव तिंतिद्रि इवाग याके हीगे मातादतिद्दीरा तगोळ्ळि तिन्नि नमगे बेड विनुता नीनादरू तगोळ्ळम्म विनता मुट्टद्रे निन कई गंटक बड़ीतीनी अदक विष हाकिदाळो एनो यार गोत्तु अय्यो विषन एन मैडम ही हेळ्तीरा नानु यावत्तु अंत केलस माडोळ्ळल्ल नीवु धैर्यवागि तिन्नबहुदु अम्म निन् तिन्नु बिडु ननगंतू सिक्कापट्टे आसे आगे ना तीनि फेवरेट यार अद्र मेले तो बेडवो डिसाइड आगत सद्यकूलूरगे सिक्द्रो अल जास्ती स्टंट मे सूम्ने बेको हम नमक बरबड़ स्वल्प वटवट अंदे सूम्ने लॉयर कॉम्पनसेशन बेड़ अल कई हाकि मन आचे दुड़े आयतु मयूरी सूम्के कॉम्पनसेशन बेड़ा मतन और प्रकार कॉम्पनसेशन बरी टेम्पररी सोल्यूशन अस्टे ಅದರಿಂದ ಈ ಸಮಸ್ಯೆಗಳು ಮುಗಿಯಲ್ಲ ವಿಕ್ರಮ್ ಪಾವನಿ ಮಧ್ಯೆ ಇರೋ ಸಂಬಂಧಾನೂ ಮುರಿಯಲ್ಲ ಅದಕ್ಕೆ ಮುಂದೆ ಏನು ಮಾಡಣ
ಇದಕ್ಕೆಲ್ಲ ಶಾಶ್ವತ ಪರಿಹಾರ ಅಂತ ಬೇಕಲ್ಲ ಒಂದಿದೆ ಯಾವುದಕ್ಕ ಡಿವೋರ್ಸ್ सूपर अका अदे बेस्ट आइडिया डिवोर्स कोट मेले अवळु यारो नाव यारो अदके इदिके विक्रम ओप्तने अंतीरा याकोप्पल्ल खंडित ओप्ता अवनिगे मोदलिन हागे ಅವಳನ್ನ ಇಲ್ಲೇ ಉಳಿಸ್ಕೋಬೇಕು ಅನ್ನೋ ಹಠ ಇಲ್ಲ ನಮಸ್ಕಾರ ಓ ಲಾಯರ್ ಸಾಹೇಬ್ ಬ್ರೋ ಬದಿ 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 ಸರ್ ನೀವೇ ಡೋರ್ ತೆಗೆದ್ರಾ ನಾನು ಅದಕ್ಕೆ ಅಂತಾನೆ ಬಂದೆ ನೀನು ಬಂದಿದ್ದು ಒಳ್ಳೆದೇ ಆಯ್ತು ಲಾಯರ್ ಸಾಹೇಬ್ರು ನಿನ್ನತ್ರ ಮಾತಾಡಕ್ಕೆ ಅಂತಾನೆ ಬಂದಿರೋದು ನನ್ನತ್ರ ಮಾತಾಡಕ್ಕ ನನ್ನತ್ರ ಮಾತಾಡೋಂತದ್ದು ಏನಿರುತ್ತೆ ಏ ಸುಮಾರು ನಿನ್ನತ್ರ ಮಾತಾಡೋದಿದೆ ಬಾ ಒಳಗೆ ಹೋಗೋಣ ಬನ್ನಿ ಸರ್ ಬನ್ನಿ ಸರ್ सर बनी बनी कुछ भाई सर प्लीज थैंक यू सर सर कॉफी टी ना तक अद्ला कमी नोडको इवर नि मद्वे भविष्य बेहे मतड़ोदे बंद नीने काफी गिफी अंदक मद्वे बेना विषय हाउ मेघना मद्वे अंतमे रिजिस्ट्रेशन डी रिजिस्ट्रेशन अंत इंत मुख्यवाद विषय तुम्बा मुंदुडबारदु बेग मुगिसिबिडबेकु आवागले नेम्मदि अदक्के लायर न करेसिदीवि मद्वे बग्गे मातुकते अंद्रे विक्रमादित्य अवरु नम्म मद्वेन रेजिस्टर मार्सोदक्के लायर न करेसिद्दारे अवरिगु नन्न इल्लिंद कळसोदक्के इष्ट इल्ल अंत आयतु अंद्रे नन्नंगे अवरिगु ಈ ಸಂಬಂಧನ ಗಟ್ಟಿ ಮಾಡೋ ಬಗ್ಗೆ ಯೋಚನೆ ಇದೆ ಮಂಜುನಾಥ್ ಸ್ವಾಮಿ ಎಲ್ಲ ನಿನ್ನ ಆಶೀರ್ವಾದ ಆ ಅವರೇ ಬಂದ್ರಲ್ಲ ನಮಸ್ತೆ ಮೇಡಂ ನಮಸ್ತೆ ವಿಕ್ರಮ್ ಸರ್ ನಮಸ್ಕಾರ ಕೂತ್ಕೋ ಥ್ಯಾಂಕ್ ಯು ಪೇಪರ್ಸ್ ಎಲ್ಲ ತಂದಿದ್ದೀರಾ ಅಂತ ಹೌದು ಮೇಡಂ ಎಲ್ಲ ರೆಡಿ ಇದೆ ಪಾವನಿ ಬೇಡ ನಾನು ಯಾಕೆ ಬಂದಿದ್ದೀನಿ ಅಂತ ಗೊತ್ತಲ್ವಾ ಸರ್ ಇದರ ಬಗ್ಗೆ ನಿಮ್ಮ ಹತ್ರ ಮಾತಾಡಿರಬಹುದು ಈ ಮನೆಯಲ್ಲಿ ಖುಷಿಯಾಗಿಲ್ಲ ಈ ಮನೆಯಲ್ಲಿ ನಿಮಗೆ ಸೊಸೆ ಸ್ಥಾನ ಸಿಕ್ಕಿಲ್ಲ ಅಂತ ಗೊತ್ತಾದ್ರೆ ಇನ್ನೂ ನೋವಾಗುತ್ತೆ ಅವರಿಂದ ಸತ್ಯ ಮುಚ್ಚಿಟ್ಟು ಒತ್ತಡ ಬದಲು ನಾನು ಡಿವೋರ್ಸ್ ಕೊಟ್ಬಿಟ್ಟು ಬೇರೆ ಹುಡುಗನ ಮದುವೆ ಆಗೋ ಅವಾಗ ನಿಮ್ಮ ಜೀವನನು ಚೆನ್ನಾಗಿರುತ್ತೆ ನಿಮ್ಮ ಮನೆಯವರು ನೆಮ್ಮದಿ ಆಗ್ತಾರೆ ಬೇಕಿದ್ರೆ ನಾನೇ ಮುಂದೆ ನಿಂತುಬಿಟ್ಟು ನಿನಗೆ ಮದುವೆ ಮಾಡ್ತೀನಿ ನಿಮ್ಮ ಫ್ಯೂಚರ್ಗೆ ಏನೇನು ಬೇಕೋ ಎಲ್ಲಾನು ವ್ಯವಸ್ಥೆ ಮಾಡ್ತೀನಿ ಇವಾಗ ಜಾಸ್ತಿ ಯೋಚನೆ ಮಾಡದೆ ಕೆಳಗೆ ಬಂದುಬಿಟ್ಟು ಆ ಡಿವೋರ್ಸ್ ಪೇಪರ್ ಸೈನ್ ಮಾಡು सर नान यहा पेपर्स सैन हाक नन डिवोर्स इष्ट दूर आगे ना खुशियां अंदक्रे अद्रमे नुशी नेमदी मन ऐन सर ना डिवोर्स को मन बिट हो ನನ್ನ ಮುಂದಿನ ಜೀವನ ಹೇಗೋ ಏನೋ ನನಗಂತೂ ಗೊತ್ತಿಲ್ಲ ಆದ್ರೆ ಅದಂತೂ ಇಲ್ಲ ನಿಮ್ಮಗಳ ಜೊತೆ ಅದಂತೂ ನಿಜ ನಮಗೆ ಅರ್ಥ ಆಗ್ತಿಲ್ಲ
ವಿಕ್ರಮ್ ಮೊದಲು ಡಿವೋರ್ಸ್ ಗೆ ಅಪ್ಲೈ ಮಾಡಿದ್ರೆ ಏನಾಗುತ್ತೆ? ನಿಮ್ಮ ತಮ್ಮ ಯಾರೋ ಕಾಮನ್ ಮ್ಯಾನ್ ಆಗಿದ್ರೆ ಸರಿ, ರಾಜಾ ರೋಷವಾಗಿ ಡಿವೋರ್ಸ್ ಅಪ್ಲೈ ಮಾಡಬಹುದಾಗಿತ್ತು. ಯಾರು ಕೇಳೋರು ಇರಲ್ಲ, ಹೇಳೋರು ಇರಲ್ಲ. ಆದ್ರೆ ನಿಮ್ಮ ತಮ್ಮ ದೊಡ್ಡ ಸೆಲೆಬ್ರಿಟಿ, ಸೂಪರ್ ಸ್ಟಾರ್, ಸ್ಟಾರ್ಗಳ ಪರ್ಸನಲ್ ವಿಷಯ ಎಲ್ಲಿ ಸಿಗುತ್ತೆ ಅಂತ ಚಾನೆಲ್ ಅವರು ಕಾಯ್ತಾ ಇರ್ತಾರೆ. ಸೂಪರ್ ಸ್ಟಾರ್ ವಿಕ್ರಮಾದಿತ್ಯ ಅವರು ಮದುವೆ ಆಗಿ ಇನ್ನೂ ಒಂದು ತಿಂಗಳಾಗಿಲ್ಲ, ಅಷ್ಟರಲ್ಲಿ ಡೈವೋರ್ಸ್ ಅಪ್ಲೈ ಮಾಡಿದ್ದಾರೆ ಅಂತ ದೊಡ್ಡದಾಗಿ ಬ್ರೇಕಿಂಗ್ ನ್ಯೂಸ್ ಮಾಡ್ತಾರೆ. ಜನ ಬಾಯಿಗೆ ಬಂದಾಗ ಮಾತಾಡ್ತಾರೆ, ನಾವಾಗ ನಾವೇ ಅವ್ರ ಬಾಯಿಗೆ ಬೀಳ್ಬೇಕಾ ಹೇಳಿ?